ಹಾಯ್ ಫ್ರೆಂಡ್ಸ್, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ರೀತಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಇಮೇಜ್ನ ಕಲರ್ ಇಮೇಜಾಗಿ ಕನ್ವರ್ಟ್ ಮಾಡೋದು ಮತ್ತು ವೈಟ್ ಬಾರ್ಡರ್ನ ಹೇಗೆ ಹಾಕೋದು ಮತ್ತು SFX ಮತ್ತು EFX ಸೌಂಡ್ ಹೇಗೆ ಕ್ರಿಯೇಟ್ ಮಾಡೋದಂತ ನೋಡ್ಕೊಳ್ಳೋಣ. ಮೊದಲಿಗೆ ಪ್ಲೇಸ್ಟೋರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಅದರಲ್ಲಿ ನೀವು EDJING ಮಿಕ್ಸ್ ಅಂತ ಟೈಪ್ ಮಾಡ್ಕೊಳ್ಳಿ. ಇದಕ್ಕೆ ಪ್ರೊನೌನ್ಸಿಯೇಷನ್ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ಅದಕ್ಕೆ ನಾನು ಸ್ಪೆಲ್ಲಿಂಗ್ ಹೇಳಿದ್ದೀನಿ. ನೆಕ್ಸ್ಟು ಮಿಕ್ಸ್ ಅಂತ ಕೊಟ್ಕೊಳ್ಳಿ. ಆವಾಗ ನಿಮಗೆ ಸರ್ಚ್ ಅಂತ ಕೊಡಿ. ಆವಾಗ ನಿಮಗೆ ಈ ರೀತಿ ಬರುತ್ತೆ. ನಾನಿಲ್ಲಿ ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ನೀವು ಇನ್ಸ್ಟಾಲ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಬರುತ್ತೆ. ನೆಕ್ಸ್ಟ್ ಓಪನ್ ಅಂತ ಕೊಟ್ಕೊಳ್ಳಿ. ಓಪನ್ ಮಾಡಿದರೆ ಈ ರೀತಿ ನಿಮಗೆ ಬರುತ್ತೆ. ಇಲ್ಲಿ ನೀವು ನೋಡ್ಬೋದು ಎರಡು ಮ್ಯೂಸಿಕ್ ಸಿಂಬಲ್ ಬ್ಲಿಂಕ್ ಆಗ್ತಿದೆ, ಆರೆಂಜ್ ಕಲರು ಮತ್ತು ವೈಟ್ ಕಲರು. ನಾನು ಲೆಫ್ಟ್ ಸೈಡಲ್ಲಿರೋ ಆರೆಂಜ್ ಕಲರ್ ಪ್ಲಸ್ ಮೇಲೆ ಅಥವಾ ಮ್ಯೂಸಿಕ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡ್ಕೊತೀನಿ ಸಾಂಗ್ನ ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕೆ. ಇಲ್ಲಿ ನಿಮಗೆ ನಿಮ್ಮ ಫೋನಲ್ಲಿರೋ ಸಾಂಗ್ಸ್ ಎಲ್ಲ ಬರ್ತಾ ಹೋಗುತ್ತೆ. ನಿಮಗೆ ಯಾವ ಸಾಂಗ್ ಬೇಕೋ ಆ ಸಾಂಗ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ನೀನಾದೇನಾ ಅಂತ ಯುವರತ್ನ ಮೂವಿದು ಸೆಲೆಕ್ಟ್ ಮಾಡ್ಕೊತಿದ್ದೀನಿ. ಆ ನೇಮ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ಇದು ಆ್ಯಡ್ ಆಗುತ್ತೆ ನಿಮಗೆ ಈ ರೀತಿ. ಇಲ್ಲಿ ವೈಟ್ ಕಲರ್ ಬ್ಲಿಂಕ್ ಆಗ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಈಗ ಒಬ್ಬರೊಬ್ಬರು ಎರಡು ಸಾಂಗ್ನ ರಿಮಿಕ್ಸ್ ಮಾಡ್ತಾರಲ್ಲ, ಅದಕ್ಕೆ ಇದನ್ನು ಯೂಸ್ ಮಾಡ್ತಾರೆ. ನಾನಿಲ್ಲಿ ಯೂಸ್ ಮಾಡ್ತಿಲ್ಲ. ಈ ಕಡೆದನ್ನ ಒಂದೇ ಮ್ಯೂಸಿಕ್ನ ಹೇಗೆ ಎಡಿಟ್ ಮಾಡೋದಂತ ನೋಡ್ಕೊಳ್ಳೋಣ. ಇಲ್ಲಿ ನೀವು ನೋಡ್ಬೋದು ನೀನಾದೇನಾ ಯುವರತ್ನ ಅಂತ ಇಲ್ಲಿ ನೇಮ್ ಬಂದಿದೆಯಲ್ಲ, ಕೆಳಗೆ ಎರಡು ಲೈನ್ಸ್ ಇದ್ದಾವೆ. ಫಸ್ಟಿಗೆ ಸಣ್ಣದ ಲೈನ್ಸ್ ಇದೆಯಲ್ಲ, ಅದನ್ನು ನೀವು ನಿಮಗೆ ಎಲ್ಲಿ ಬೇಕು ಅಂದರೆ ನಿಮ್ದು ಯಾವುದಾದ್ರೂ ಪರ್ಟಿಕ್ಯುಲರ್ ಲೈನ್ ಇರುತ್ತೆ ಅಲ್ವಾ, ಸೊ ಅದನ್ನು ಮೂವ್ ಮಾಡ್ತಾ ಹೋದರೆ ನಿಮಗೆ ತೋರಿಸುತ್ತೆ. ಈಗ ನಾನು ತೋರಿಸ್ತೀನಿ. ಇದೆ ಈ ರೀತಿ. ನನಗೆ ಇಲ್ಲಿ 2:26 ಟೈಮಿಂಗ್ಸಿಂದ ನನಗೆ ಬೇಕು. ನೀವು ಇದನ್ನು ಪ್ಲೇ ಮಾಡ್ಕೊಂಡು ನೋಡ್ಕೊಳ್ಳಿ ನಿಮ್ಮದು ಮ್ಯೂಸಿಕ್ ಪ್ಲೇ ಸ್ಟೋರಲ್ಲಿ. ಅಂದರೆ ನೀವು ಸಾಂಗ್ ಕೇಳ್ತಿರಲ್ಲ, ಆವಾಗ ಪ್ಲೇ ಮಾಡ್ಕೊಂಡು ನೋಡ್ಕೊಳ್ಳಿ ನಿಮಗೆ ಎಲ್ಲಿಂದ ಬೇಕಂತ. ನನಗೆ ಇಲ್ಲಿ 2:26ಇಂದ ಬೇಕು. ನಾನಿಲ್ಲಿ ಪ್ಲೇ ಮಾಡಿ ನೋಡ್ಕೊತಿದ್ದೀನಿ. ನನಗೆ ಇಲ್ಲಿ ಉಕ್ಕಿ ಬರುವ ಅಕ್ಕರೆಯಿಂದ ಅಲ್ಲಿಂದ ಬೇಕು. ಸೊ ನಾನು ಏನು ಮಾಡ್ತಿದ್ದೀನಿ ಅಂದರೆ ಸ್ವಲ್ಪ ಹಿಂದೆನೇ ಅದು ಸಾಂಗ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಹಿಡ್ಕೊಂಡು ಪಾಸ್ ಮಾಡಿಕೊಂಡು ಇಲ್ಲಿ ಕೆಳಗೆ EQ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದರಲ್ಲಿ ಲೋ ಅಂತ ಇದೆಯಲ್ಲ, ಅದನ್ನು ನೀವು -5.4 dB ಇಟ್ಕೊಳ್ಳಿ. -5.4 dB. ನೆಕ್ಸ್ಟ್ ಮಿಡ್ ಅಂತ ಇದೆಯಲ್ಲ, ಅದನ್ನು ನೀವು -15 dB ಇಟ್ಕೊಳ್ಳಿ. -15 dB. ನೆಕ್ಸ್ಟ್ ಹೈ ಅಂತ ಇದೆಯಲ್ಲ, ಅದನ್ನು ನೀವು -10.8 dB ಇಟ್ಕೊಳ್ಳಿ. -10.8 dB. ನೆಕ್ಸ್ಟ್ ಗೇಯ್ನ್ ಅಂತ ಇದೆಯಲ್ಲ, ಅದನ್ನು ನೀವು -12 dB ಇಟ್ಕೊಳ್ಳಿ. ತುಂಬಾ ಈಸಿ ಇದೆ, ಒಂದು ಸತಿ ನೋಡಿಕೊಂಡ್ರೆ ನೀವು ಮಾಡಿಬಿಡ್ಬೋದು. ಇಲ್ಲಿ ನೀವು ಲೋನ -5.4 dB, ಮಿಡ್ನ -15 dB, ಹೈನ -10.8 dB ಮತ್ತು ಗೇಯ್ನ -12 dB ಇಟ್ಕೊಳ್ಳಿ. ನೆಕ್ಸ್ಟ್ ಕೆಳಗೆ FX ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. FX ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೀವು ನೋಡ್ಬೋದು ತುಂಬಾ ಆಪ್ಷನ್ಸ್ ಇದ್ದಾವೆ. ಬ್ಯಾಂಡ್ ಸ್ಟಾಪ್ ಕೆಳಗೆ ಒಂದು ಆರೋ ಮಾರ್ಕ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಇಷ್ಟೊಂದು ಬರ್ತಾ ಹೋಗುತ್ತೆ. ನಾನಿಲ್ಲಿ ಬ್ಯಾಂಡ್ ಸ್ಟಾಪ್ ಅನ್ನೋದನ್ನ ಯೂಸ್ ಮಾಡ್ತಿದ್ದೀನಿ. ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಬ್ಯಾಂಡ್ ಸ್ಟಾಪ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಈ ರೀತಿ ಗ್ರಾಫ್ ಬರುತ್ತೆ. ಇಲ್ಲಿ ಗ್ರಾಫ್ನ ನೀವು ಹೇಗೆ ಹಾಕೋದಂತ ನೋಡ್ಕೊಳ್ಳಿ. ನಾನು ಈ ರೀತಿ ಮೇಲೆ ತಗೊಂಡೋದ್ರೆ ಈ ರೀತಿ ಬರುತ್ತೆ, ಕೆಳಗೆ ತಗೊಂಡೋದ್ರೆ ಸಣ್ಣದಾಗಿ ಗ್ರಾಫ್ ಬರುತ್ತೆ. ನೆಕ್ಸ್ಟು ಏನು ಮಾಡಬೇಕು ನಾವು ಅಂದರೆ ರೆಕಾರ್ಡಿಂಗ್ ಇಟ್ಟು ಸಾಂಗ್ನ ಪ್ಲೇ ಮಾಡಿದಾದಮೇಲೆ ಈ ರೀತಿ ಗ್ರಾಫ್ನ ನಾವು ಮೇಲೆ ಈ ರೀತಿ ಹಿಂಗೆ ಪಾಸ್ ಮಾಡ್ಕೊಂಡು ಇಟ್ಕೊಂಡಿರಬೇಕು. ಆವಾಗ ನಮಗೆ ಎಲ್ಲೋ ಸಾಂಗು ಪ್ಲೇ ಮಾಡಿರೋ ಥರ ಕೇಳಿಸುತ್ತೆ. ಇವಾಗ ಆ ರೀತಿ ಮಾಡ್ಕೊಳ್ಳೋಣ. ರೆಕಾರ್ಡಿಂಗ್ ಬಟನ್ನ ಆನ್ ಮಾಡ್ಕೊಳ್ಳಿ. ನೆಕ್ಸ್ಟು ಸಾಂಗ್ನ ಪ್ಲೇ ಮಾಡ್ಕೊಳ್ಳಿ. ಪ್ಲೇ ಮಾಡಿಕೊಂಡು ಈ ಗ್ರಾಫ್ನ ನೀವು ಈ ರೀತಿ ಡ್ರ್ಯಾಗ್ ಮಾಡೇ ಇಟ್ಕೊಳ್ಬೇಕು. ನಾನಿಲ್ಲಿ ಮಿಸ್ಸಾಗಿ ಮೂಮೆಂಟ್ ಮಾಡಿದ್ದೀನಿ, ಅದಕ್ಕೆ ನಾನು ಈ ರೆಕಾರ್ಡಿಂಗ್ನ ಡಿಲೀಟ್ ಮಾಡ್ತಿದ್ದೀನಿ. ನೀವು ನೋಡ್ಬೋದು. ಇನ್ನೊಂದು ಸರ್ತಿ ನೋಡ್ಕೊಳ್ಳೋಣ ಹೇಗೆ ಅಂತ. ಮತ್ತೆ ಅಲ್ಲಿ ಸಾಂಗ್ನ ನೀವು ಬ್ಯಾಕ್ ಕೊಡಿಸ್ಬೇಕಂದ್ರೆ
ಅದೇ ಲೈನ್ನ ತಗೊಂಡು ಈ ರೀತಿ ಮೂಮೆಂಟ್ ಮಾಡಿದರೆ ಬರುತ್ತೆ. ನಾನಿಲ್ಲಿ 224 ಅಥವಾ 25 ಇಟ್ಕೊಂಡ್ರೆ 23 ಇಟ್ಕೊಂಡಿದ್ದೀನಿ. ನೆಕ್ಸ್ಟು ರೆಕಾರ್ಡಿಂಗ್ ಇಟ್ಕೊಂಡು ಪ್ಲೇ ಮಾಡಿ ನೆಕ್ಸ್ಟ್ ಗ್ರಾಫ್ನ ಏನು ಮಾಡಬೇಕಂದ್ರೆ ಈ ರೀತಿ ಇಟ್ಕೊಂಡೇ ಇರಬೇಕು, ಮೂಮೆಂಟ್ ಮಾಡಬಾರ್ದು. ಎಲ್ಲಿವರೆಗೂ ಇಟ್ಕೊಬೇಕು ಅಂದರೆ ನಮಗೆ ಸಾಂಗ್ ಎಲ್ಲಿ ತನಕ ಬೇಕು ಅಲ್ಲಿವರೆಗೂ ಇಟ್ಕೊಬೇಕು. ಇಟ್ಕೊಂಡಾದ್ಮೇಲೆ ನಮಗೆ ಸಾಂಗ್ ಸಾಕು ಅಂದಾಗ ಬಿಟ್ಟು ರೆಕಾರ್ಡಿಂಗ್ ಮೇಲೆ ಕ್ಲಿಕ್ ಮಾಡಿ ಟೈಟಲ್ ನಿಮಗೆ ಏನು ಬೇಕು ನೇಮು ಅದನ್ನು ಇಟ್ಕೊಳ್ಳಿ. ನಾನು ಇಲ್ಲೊಂದು ಸಣ್ಣ ಟಿಪ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಇದೇ ಸಾಂಗ್ನ ನೀವು ಎಡಿಟ್ ಮಾಡಿ, ಆವಾಗ ನಿಮಗೆ ಒಂದು ಐಡಿಯಾ ಬರುತ್ತೆ. ಓಕೆನಾ? ನೆಕ್ಸ್ಟು ಶೇರ್ MP3 ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿ, ವಾಟ್ಸಪ್ ಅದ್ರ ಮೇಲೆ ಕ್ಲಿಕ್ ಮಾಡಿ, ಆವಾಗ ಈ ಥರ ಕನ್ವರ್ಟ್ ಆಗುತ್ತೆ. ನೆಕ್ಸ್ಟು ಬ್ಯಾಕ್ ಬಂದರೆ ನೀವು ಇಲ್ಲಿ ಪಾಸ್ ಮಾಡಿ. ನಿಮಗೆ ಈ ವಿಡಿಯೋದಲ್ಲಿ ಈ ಆ್ಯಪಿನ ಬಗ್ಗೆ ಯೂಸ್ ಮಾಡೋದು ಗೊತ್ತಾಗಿಲ್ಲ ಅಂತ ಅಂದರೆ ಬೇರೆ ಸಾಂಗ್ದ ಎಡಿಟ್ ಮಾಡಿ ತೋರಿಸ್ಕೊಡ್ತೀನಿ. ನಿಮ್ಗೆ ಈ ಸಾಂಗ್ ಅಂತಲೇ ಬೇಕಿತ್ತು ಅಂದರೆ ಹೇಳಿ, ನಾನು ಅದನ್ನು ಸಾಂಗ್ ಎಡಿಟ್ ಮಾಡಿ ಕೊಡ್ತೀನಿ. ಇವಾಗ ಅಲೈಟ್ ಮೋಷನ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಗ್ರೀನ್ ಕಲರ್ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಾನು 9:16 ರೇಷಿಯೋ ತಗೊತಿದ್ದೀನಿ. ನಿಮಗೆ ಫುಲ್ ಸ್ಕ್ರೀನ್ ಬೇಕಿತ್ತು ಅಂದರೆ 1080:2340 ರೇಷಿಯೋನ ಇಟ್ಕೊಳ್ಳಿ. ನೆಕ್ಸ್ಟು 9:16 ಮೇಲೆ ಇಟ್ಕೊಂಡು ಕ್ರಿಯೇಟ್ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೇಲೆ ನ್ಯೂ ಪ್ರಾಜೆಕ್ಟ್ 59 ಪಕ್ಕ ಇರೋ ಸೆಟ್ಟಿಂಗ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಫ್ರೇಮ್ ರೇಟ್ನ 60 FPS ಇಟ್ಕೊಳ್ಳಿ. ನೆಕ್ಸ್ಟು ಒಂದು ಇಮೇಜ್ ಆ್ಯಡ್ ಮಾಡೋಣ. ಪ್ಲಸ್ ಸೈನ್ ಮೇಲೆ ಕ್ಲಿಕ್ ಮಾಡಿ, ಇಮೇಜ್ ಆ್ಯಂಡ್ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಇದೇ ಇಮೇಜ್ ಬೇಕಿತ್ತು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಬೇಕಿದ್ದರೆ ಡೌನ್ಲೋಡ್ ಮಾಡ್ಕೊಳ್ಳಿ. ಪ್ಲಸ್ ಸೈನ್ ಮೇಲೆ ಕ್ಲಿಕ್ ಮಾಡಿದರೆ ಈ ಇಮೇಜು ನಿಮಗೆ ಆ್ಯಡ್ ಆಗುತ್ತೆ. ಆ್ಯಡ್ ಆದಮೇಲೆ ನೀವು ಡಸ್ಟ್ಬಿನ್ ಪಕ್ಕ ಇರೋ 3 ಡಾಟ್ ಮೇಲೆ ಕ್ಲಿಕ್ ಮಾಡಿ ಫಿಲ್ ಸ್ಕ್ರೀನ್ ಅಂತ ಕೊಟ್ಕೊಳ್ಳಿ. ನೀವಿಲ್ಲಿ ನೋಡ್ಬೋದು ಇಮೇಜ್ ಬರೀ 2 ಸೆಕೆಂಡ್ ಬಂದಿದೆ. ಅದನ್ನು ಹೇಗೆ ಜಾಸ್ತಿ ಮಾಡೋದಂದರೆ ಎಂಡಲ್ಲಿ ಇಟ್ಕೊಂಡು ಈ ರೀತಿ ಡ್ರ್ಯಾಗ್ ಮಾಡ್ತಾ ಹೋದರೆ ಸಾಕು. ನಿಮಗೆ ಎಲ್ಲಿವರೆಗೂ ಬೇಕೋ ಅಲ್ಲಿವರೆಗೂ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ನನಗೆ ಇಲ್ಲಿ 10 ಸೆಕೆಂಡ್ ತನಕ ಬೇಕು, ಸೊ ಅಲ್ಲಿವರೆಗೂ ಇಟ್ಕೊಂಡು ಉಳ್ದಿರೋದನ್ನ ಕಟ್ ಮಾಡ್ಕೊತಿದ್ದೀನಿ. ಈ ರೀತಿ 10 ಸೆಕೆಂಡ್ ತನಕ ಹಿಡ್ಕೊಂಡು ಉಳ್ದಿರೋದನ್ನ ಕಟ್ ಮಾಡ್ಕೊತೀನಿ. ಇವಾಗ ನಾವು ಆಗಲೇ ಒಂದು ರೆಕಾರ್ಡಿಂಗ್ನ ಸೇವ್ ಮಾಡಿದ್ವಲ್ಲ, ಆ ಸಾಂಗ್ನ ಹಾಕೋಣ. ಹೇಗೆ ಅಂತ ನೋಡ್ಕೊಳ್ಳೋಣ. ವೀವ್ ಆಲ್ ಮೇಲೆ ಕ್ಲಿಕ್ ಮಾಡಿ, 3 ಲೈನ್ ಮೇಲೆ ಕ್ಲಿಕ್ ಮಾಡಿ, ಆಲ್ಬಮ್ಸಿಗೆ ಹೋಗಿ ಮೇಲೆ ಬಂದಿರುತ್ತೆ ರೆಕಾರ್ಡಿಂಗ್ಸ್ ಅಂತ. ಅದರಲ್ಲಿ ನಿಮ್ದು ಯಾವ ಸಾಂಗ್ ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ ಅಷ್ಟೇ. ಇವಾಗ ಪ್ಲೇ ಮಾಡ್ಕೊಂಡು ನೋಡ್ಕೊಳ್ಳಿ. ಸ್ಟಾರ್ಟಿಂಗು ನಾವು ಪ್ಲೇ ಮಾಡಿರಲ್ಲ ಅಲ್ವಾ, ಅದನ್ನು ನೀವು ಎಕ್ಸ್ಟ್ರಾ ಇರುತ್ತೆ ಅದನ್ನು ಕಟ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗು ನಿಮಗೆ ಎಲ್ಲಿಂದ ಬೇಕು ನೋಡ್ಕೊಳ್ಳಿ ನೀಟಾಗೆ. ಸೊ ಅಲ್ಲಿವರೆಗೂ ಇಟ್ಕೊಂಡು ನನಗೆ ಉಕ್ಕಿ ಬರುವ ಅಂತ ಒಂದು ಲೈನ್ ಬರುತ್ತೆ, ಅಲ್ಲಿಂದ ಬೇಕು. ಸೊ ಅಲ್ಲಿಂದ ತನಕ ಇಟ್ಕೊತಿದ್ದೀನಿ ನಾನು. ಕರೆಕ್ಟಾಗಿ ಎಕ್ಸಾಕ್ಟಾಗಿ ಉಕ್ಕಿ ಬರುವ ಎಲ್ಲಿ ಪರ್ಟಿಕ್ಯುಲರ್ ಲೈನ್ ಬರುತ್ತೆ ಅಂತ ನಾನಿಲ್ಲಿ ಪ್ಲೇ ಮಾಡಿಕೊಂಡು ಚೆಕ್ ಮಾಡ್ಕೊತಿದ್ದೀನಿ. ತುಂಬ ಕರೆಕ್ಟಾಗೆ ಬರಬೇಕಿಲ್ಲಿ, ಇದು ಮಾತ್ರ ವೆರಿ ಇಂಪಾರ್ಟೆಂಟು. ನನಗೆ ಇಲ್ಲಿಂದ ಬರ್ತಿದೆ. ಸೊ ನಾನೇನು ಮಾಡ್ತೀನಿ ಅಂದರೆ ಝೂಮ್ ಮಾಡಿಕೊಂಡು ಕಟ್ ಮಾಡ್ಕೊತಿದ್ದೀನಿ. ನೆಕ್ಸ್ಟ್ ಇದನ್ನು 0ಗೆ ಇಟ್ಕೊತಿದ್ದೀನಿ. ನೆಕ್ಸ್ಟ್ ಉಕ್ಕಿ ಬರುವ ಅಕ್ಕರೆಯಿಂದ ಅಂತ ಸ್ಟಾರ್ಟ್ ಆಗುತ್ತಾ. ನೆಕ್ಸ್ಟ್ ನಿನ್ನ ನೆರಳೆ ಅಂತ ಬರುತ್ತೆ. ನಾನು ಅಲ್ಲಿಂದ ಹೈ ವಾಲ್ಯೂಮ್ಗೆ ಬೇಕು. ಇಲ್ಲಿಂದ ಬರ್ತಿದೆ ನನಗೆ. ಸೊ ಇವಾಗ ಆಡಿಯೋನ ಸೆಲೆಕ್ಟ್ ಮಾಡಿ, ನಿನ್ನ ನೆರಳೆ ಅಂತ ಇಲ್ಲಿಂದ ಸ್ಟಾರ್ಟ್ ಆಗ್ತಿದೆ. ಸೊ ನಾನು ಅಲ್ಲೇ ಇಟ್ಕೊಂಡು ಸಾಂಗ್ನ ಸೆಲೆಕ್ಟ್ ಮಾಡಿ ಸೌಂಡ್ಗೆ ಹೋಗಿ ಅಲ್ಲಿ ಒಂದು ಕೀನ ಫ್ರೇಮ್ ಮಾಡ್ಕೊತೀನಿ. ಇಲ್ಲಿ ಸೌಂಡ್ 100 ಇಟ್ಕೊಂಡು ಒಂದು ಕೀನ ಫ್ರೇಮ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದ್ರ ಸ್ವಲ್ಪ ಹತ್ರದಲ್ಲೇ ಇಟ್ಕೊಂಡು ಒಂದು ಕೀನ ಫ್ರೇಮ್ ಮಾಡ್ಕೊಬೇಕು. ಫ್ರೇಮ್ ಹೆಂಗೆ ಅಂದರೆ ಸೌಂಡನ್ನ 0 ಇಟ್ಕೊಂಡ್ರೆ ಫ್ರೇಮ್ ಆಗುತ್ತೆ. ನೀವಿಲ್ಲಿ ನೋಡ್ಬೋದು ಡಿಫ್ರೆನ್ಸ್ ಎಷ್ಟಿದೆ ಅಂತ, 420 440. ಇವಾಗ ಇವೆರಡು ಕೀ ನಡುವೆ ಒಂದು ಗ್ರಾಫ್ ಹಾಕಬೇಕು. ನಾನು ಹೇಗೆ ಹಾಕ್ತೀನಿ ನೀವು ಕೂಡ ಅದೇ ರೀತಿ ಹಾಕ್ಕೊಳ್ಳಿ. ಇವಾಗ ಕರೆಕ್ಟಾಗಿ ಹಾಕಾಯಿತು ನೋಡ್ಬೋದು. ಇಲ್ಲಿಂದ ನಿಮಗೆ ಏನು ಸೌಂಡ್ ಕೇಳಿಸ್ತಿಲ್ಲ, ಇಲ್ಲಿವರೆಗೂ ಮಾತ್ರ ನಿಮಗೆ ಸೌಂಡ್ ಕೇಳಿಸ್ತಿದೆ ಸಾಂಗ್ದು. ಇವಾಗ ಒರಿಜಿನಲ್ ಸಾಂಗ್ನ ಹಾಕೋ ಟೈಮ್ ಪ್ಲಸ್ ಸೈನ್ ಮೇಲೆ ಕ್ಲಿಕ್ ಮಾಡಿ, ಆಡಿಯೋ ಮೇಲೆ ಕ್ಲಿಕ್ ಮಾಡಿ ಸಾಂಗ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಹೇಳಿದ್ದೆ ಸ್ಟಾರ್ಟಿಂಗ್ಗೆ 426ಇಂದ ನಮಗೆ ಉಕ್ಕಿ ಬರುವ ಅಂತ ಬರುತ್ತೆ ಅಂತ. ಸೊ ನಾನು ಆ ಟೈಮಿಂಗ್ಗೆ ಮುಂದೆ ಓಡಿಸ್ತಾ ಇದ್ದೀನಿ. ಇಲ್ಲಿ ನೀವು ಒರಿಜಿನಲ್
27ಗೆ ಬರ್ತಿದೆ ಉಕ್ಕಿ ಬರುವ ಅಂತ. 1 ಸೆಕೆಂಡ್ ಹೆಚ್ಚು ಕಮ್ಮಿ ಆಗುತ್ತೆ. ಇವಾಗ ಏನು ಮಾಡಬೇಕು ಬರ್ತಿದೆ ನೋಡ್ಕೊಳ್ಳಿ. ಸೊ ಅಲ್ಲಿನ ತನಕ ಹಿಡ್ಕೊಂಡು ಹಿಂದೆ ಇರೋ ಮ್ಯೂಸಿಕ್ನ ಕಟ್ ಮಾಡಿಕೊಂಡು ಇದನ್ನು ಝೀರೋಗೆ ಹಿಡ್ಕೊಳ್ಳಿ. ಝೀರೋಗೆ ಹಿಡ್ಕೊಂಡು ಇವೆರಡು ಸಾಂಗ್ನ ಒಂದೇ ಸಿಂಕಿಗೆ ಬರೋಂಗೆ ಮಾಡ್ಕೊಬೇಕು. ಇವಾಗ ಒರಿಜಿನಲ್ ಸಾಂಗ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇವಾಗ ಒರಿಜಿನಲ್ ಸಾಂಗ್ದು ಸ್ವಲ್ಪ ಏನಂತಾರೆ ವಾಯ್ಸ್ ಜಾಸ್ತಿ ಇರೋದ್ರಿಂದ ಅದನ್ನು ನಾವು ಕಡಿಮೆ ಇಟ್ಕೊಳ್ಳೋಣ. ಆವಾಗ ನಮಗೆ ಗೊತ್ತಾಗುತ್ತೆ ಯಾವುದು ಕರೆಕ್ಟಾಗಿ ಬರ್ತಿದೆಯೋ ಇಲ್ಲೋ ಅಂತ. ಎರಡೆರಡು ವಾಯ್ಸ್ ಕೇಳಿಸ್ತಿದೆ ಅಲ್ವಾ, ಅದಕ್ಕೆ ಏನು ಮಾಡ್ತೀನಿ, ಒರಿಜಿನಲ್ ಸಾಂಗ್ ಸ್ವಲ್ಪ ಹಿಂದೆ ಜರುಗಿಸ್ಕೊಂಡು ಎಕ್ಸ್ಟೆಂಡ್ ಮಾಡ್ಕೊತಿದ್ದೀನಿ. ಈ ರೀತಿನಾರು ಮಾಡ್ಕೊಬೋದು ನೀವು. ಅಂದರೆ ಸ್ವಲ್ಪ ಹಿಂದೆ ಜರುಗಿಸ್ಕೊಂಡು ಟ್ರಯಲ್ ಆ್ಯಂಡ್ ಎರರ್ ಮಾಡ್ಕೊಬೋದು. ಅಥವಾ ಇಲ್ಲಿ ನೀವು ನೋಡ್ಬೋದು ಸಾಂಗ್ ಮೇಲೆ ಆಡಿಯೋ ಸ್ಪೆಕ್ಟ್ರಮ್ಗಳು ಇದ್ದಾವೆ. ಅಂದರೆ ಈ ವೇವ್ ಥರ ಬಂದಿದೆ. ನೀವೆಲ್ಲಿ ವಾಯ್ಸ್ ಜೋರಾಗಿರುತ್ತೆ ಅಲ್ಲಿ ಈ ಥರ ಪೀಕ್ ಥರ ಇರುತ್ತೆ. ಅದು ಮತ್ತು ನಮ್ಮದು ರೆಕಾರ್ಡಿಂಗ್ಸಿಂದು ಒಂದು ಸ್ವಲ್ಪ ಸಿಂಕ್ ಆಗುತ್ತೆ, ನೋಡ್ಕೊಳ್ಳಿ. ನಾನು ಇಲ್ಲಿ ತೋರಿಸ್ತೀನಿ. ಇಲ್ಲಿ ನೀವು ನೋಡ್ಬೋದು ಆಡಿಯೋ ಸ್ಪೆಕ್ಟ್ರಮ್ ಸೇಮ್ ಇದೆ. ಒರಿಜಿನಲ್ ಆಡಿಯೋದು ಸ್ವಲ್ಪ ಮುಂದೆ ಹೋಗಿರೋ ಥರ ಕಾಣಿಸ್ತಿದೆ ಅಲ್ವಾ. ಅದಕ್ಕೆ ಏನು ಮಾಡೋಣ ಅಂದರೆ ಸ್ವಲ್ಪ ಹಿಂದೆ ಜರುಗಿಸ್ಕೊಳ್ಳೋಣ ಈ ರೀತಿ. ನೆಕ್ಸ್ಟ್ ಏನಂದರೆ ಸ್ಟಾರ್ಟಿಂಗಿಗೆ ಹೋಗಿ ಇದನ್ನು ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಳಿ. ಅಂದರೆ ಈ ರೀತಿ. ಇವಾಗ ಪ್ಲೇ ಮಾಡ್ಕೊಂಡು ನೋಡ್ಕೊಳ್ಳಿ ಕರೆಕ್ಟಾಗಿ ಬಂದಿದೆಯೋ ಇಲ್ಲೋ ಅಂತ. ಇವಾಗ ಒರಿಜಿನಲ್ ಸಾಂಗ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಒರಿಜಿನಲ್ ಸಾಂಗ್ನ ಸೆಲೆಕ್ಟ್ ಮಾಡಿಕೊಂಡು ಸೌಂಡನ್ನ ಫುಲ್ ಇಟ್ಕೊಳ್ಳಿ. ಇವಾಗ ಏನಂದ್ರೆ ಪ್ಲೇ ಮಾಡ್ಕೊಂಡು ನೋಡ್ಕೊಳ್ಳಿ. ಈಗ ಉಕ್ಕಿ ಬರುವ ಅಕ್ಕರೆಯಿಂದ ಅಲ್ಲಿನ ತನಕ ಲೋ ಇದ್ದು ನಿನ್ನ ನೆರಳೆ ಅಲ್ಲಿನ ತನಕ ನೀವು ಸೌಂಡ್ ಜಾಸ್ತಿ ಇಡಬೇಕಲ್ವಾ. ಅದಕ್ಕೆ ಏನು ಮಾಡ್ಕೊಳ್ಳೋಣ, ಇಲ್ಲಿಂದ ಬಂದಿದೆ ನಿನ್ನ ನೆರಳೆ. ಇವಾಗ ಏನು ಮಾಡಬೇಕಂದ್ರೆ ಆಗಲೇ ನಾವು ಕೀ ಫ್ರೇಮ್ ಮಾಡ್ಕೊಂಡಿದ್ವಲ್ಲ, ಕೆಳಗೆ 2 ಪಾಯಿಂಟ್ ಕಾಣಿಸ್ತಿದೆಯಲ್ಲ, ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಸ್ಟ್ರೈಟ್ ಇಟ್ಕೊಂಡು ಒರಿಜಿನಲ್ ಸಾಂಗ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇವಾಗ ಸೌಂಡಿಗೆ ಹೋಗಿ ಇವಾಗ 1 ಕೀನ ಫ್ರೇಮ್ ಮಾಡ್ಕೊಳ್ಳಿ. ಇವಾಗ ಮತ್ತೆ ಸೆಕೆಂಡ್ 1 ಪಾಯಿಂಟ್ ಹತ್ರ ಇಟ್ಕೊಂಡು ಒರಿಜಿನಲ್ ಸಾಂಗ್ನ ಸೆಲೆಕ್ಟ್ ಮಾಡಿ ಸೌಂಡ್ಗೆ ಹೋಗಿ ಇನ್ನೊಂದು ಕೀನ ಫ್ರೇಮ್ ಮಾಡ್ಕೊಳ್ಳಿ. ಇವಾಗ ಫಸ್ಟ್ 1 ಕೀ ಹತ್ರ ಇಟ್ಕೊಂಡು 0 ಇಟ್ಕೊಬೇಕು. ನೆಕ್ಸ್ಟು ಸೆಕೆಂಡ್ 1 ಕೀ ಹತ್ರ ಇಟ್ಕೊಂಡು ಫುಲ್ ಇರಬೇಕು 150. ನೆಕ್ಸ್ಟ್ ಏನಂದರೆ ಇವೆರಡು ಕೀ ನಡುವೆ ಇಟ್ಕೊಂಡು ಒಂದು ಗ್ರಾಫ್ ಹಾಕಬೇಕು. ನಾನು ಹೇಗೆ ಹಾಕ್ತೀನಿ ನೀವು ಕೂಡ ಅದೇ ರೀತಿ ಹಾಕ್ಕೊಳ್ಳಿ. ಇವಾಗ ಪ್ಲೇ ಮಾಡಿ ನೋಡೋಣ. ಸ್ಟಾರ್ಟಿಂಗಿಂದ ಲೋ ಆಡಿಯೋ ಬಂದು ಮಧ್ಯದಿಂದ ಜಾಸ್ತಿ ಸೌಂಡ್ ಬರೋ ರೀತಿ ನಾವು ಇವಾಗ ಕ್ರಿಯೇಟ್ ಮಾಡಾಯಿತು. ಇವಾಗ ನಿನ್ನ ನೆರಳೆ ಅನ್ನೋವಾಗ ಒಂದು ಮ್ಯೂಸಿಕ್ನ ಹಾಕಬೇಕು. ಅದನ್ನು ಹೇಗೆ ಅಂತ ನೋಡ್ಕೊಳ್ಳೋಣ. ಈ ಮ್ಯೂಸಿಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಬೇಕಿದ್ರೆ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ನಾವು ಸ್ಟಾರ್ಟಿಂಗ್ ಸ್ವಲ್ಪ ಕಟ್ ಮಾಡ್ಕೊಬೇಕು. ನೆಕ್ಸ್ಟು ನಮಗೆ ಎಲ್ಲಿ ಬೇಕೋ ಅಲ್ಲಿ ಜರುಗಿಸ್ಕೊಂಡು ಇಟ್ಕೊಳ್ಳೋಣ. ಪ್ಲೇ ಮಾಡ್ಕೊಂಡು ನೋಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಮುಂದೆ ಜರುಗಿಸ್ಕೊಂಡು ಇಟ್ಕೊತಿದ್ದೀನಿ. ನೆಕ್ಸ್ಟ್ ಈ ಆಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೌಂಡಿಗೆ ಹೋಗಿ ಸ್ಟಾರ್ಟಿಂಗಲ್ಲಿ ಇಟ್ಕೊಂಡು ಈ ಆಡಿಯೋ ಸ್ಟಾರ್ಟಿಂಗಲ್ಲಿ ಇಟ್ಕೊಂಡು 0 ಮಾಡ್ಕೊಬೇಕು ಸೌಂಡನ್ನ ಫಸ್ಟು. ಅದಾದಮೇಲೆ 1 ಕೀನ ಫ್ರೇಮ್ ಮಾಡ್ಕೊಳ್ಳಿ. ಇವಾಗ ಸ್ವಲ್ಪ ಹತ್ರದಲ್ಲೇ ಇಟ್ಕೊಂಡು ಸೌಂಡ್ ಇದೆಯಲ್ಲ ಅದನ್ನು ನೀವು 150 ಇಟ್ಕೊಳ್ಳಿ. ಆವಾಗ ಅದೇ ಕ್ರಿಯೇಟ್ ಆಗುತ್ತೆ 1 ಕೀ. ಇವಾಗ ಇವೆರಡು ಕೀ ನಡುವೆ ಒಂದು ಗ್ರಾಫ್ ಹಾಕಬೇಕು. ನಾನು ಹೇಗೆ ಹಾಕ್ತೀನಿ ನೀವು ಕೂಡ ಅದೇ ರೀತಿ ಹಾಕ್ಕೊಳ್ಳಿ. ಆವಾಗ ಈ ರೀತಿ ಬರುತ್ತೆ. ನೆಕ್ಸ್ಟ್ ಏನಂದರೆ ನಿಮಗೆ ಸಾಂಗ್ ಎಲ್ಲಿನ ತನಕ ಬೇಕು ಅಂತ ಪ್ಲೇ ಮಾಡಿಕೊಂಡು ಇವಾಗ ನೋಡ್ಕೊಳ್ಳಿ. ನನಗೆ ಇಲ್ಲಿ 14 ಸೆಕೆಂಡ್ ತನಕ ಇಟ್ಕೊತಿದ್ದೀನಿ ಇಲ್ಲಿನ ತನಕ. ಸೊ ಉಳಿದಿರೋದನ್ನ ಕಟ್ ಮಾಡ್ಕೊತಿದ್ದೀನಿ. ಇವಾಗ ಇಮೇಜ್ ಕೂಡ ಅಲ್ಲಿನ ತನಕ ಎಕ್ಸ್ಪ್ಯಾಂಡ್ ಮಾಡ್ಕೊತಿದ್ದೀನಿ. ನೆಕ್ಸ್ಟ್ ಏನಂದರೆ ಬ್ಲ್ಯಾಕ್ ಆ್ಯಂಡ್ ವೈಟಿಂದ ನಾವು ಕಲರ್ ಇಮೇಜ್ ಆಗಿ ಹೇಗೆ ಕನ್ವರ್ಟ್ ಮಾಡೋದಂತ ನೋಡ್ಕೊಳ್ಳೋಣ. ಆವಾಗಲೇ ನಾವು ಕೀ ಫ್ರೇಮ್ ಮಾಡಿದ್ವಲ್ಲ 2, ಅಲ್ಲೇ ಇಟ್ಕೊಂಡು ಇಮೇಜ್ ಮೇಲೆ ಸೆಲೆಕ್ಟ್ ಮಾಡಿ ಎಫೆಕ್ಟ್ಸಿಗೆ ಹೋಗಿ ಆ್ಯಡ್ ಎಫೆಕ್ಟಿಗೆ ಹೋಗಿ ಕಲರ್ ಆ್ಯಂಡ್ ಲೈಟಿಗೆ ಹೋಗಿ ಅದರಲ್ಲಿ ನಿಮಗೆ
ಸ್ಯಾಚುರೇಷನ್ ಆರ್ ವೈಬ್ರೇಷನ್ ಅಂತ ಇದೆ. ಕೆಳಗೆ ಬಂದರೆ ಸ್ಯಾಚುರೇಷನ್ ಆರ್ ವೈಬ್ರೇಷನ್ ಅಂತ ಇದೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ಟ್ಯಾಂಡರ್ಡ್ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಸ್ಯಾಚುರೇಷನ್ನ -100% ಇಟ್ಕೊಳ್ಳಿ. ಸ್ಯಾಚುರೇಷನ್ನ -100% ಇಟ್ಟಾದಮೇಲೆ ಒಂದು ಕೀನ ಫ್ರೇಮ್ ಮಾಡ್ಕೊಳ್ಳಿ. ಇವಾಗ ಸ್ವಲ್ಪ ಹತ್ರದಲ್ಲೇ ಇಟ್ಕೊಂಡು ಸ್ಯಾಚುರೇಷನ್ ವ್ಯಾಲ್ಯೂನ +60% ಇಟ್ಕೊಳ್ಳಿ, +60% ಇಟ್ಕೊಳ್ಳಿ. 60% ಇಟ್ಟಾದಮೇಲೆ ವಿಡಿಯೋ ಹೇಗೆ ಕಾಣುತ್ತೆ ಅಂತ ನೋಡೋಣ. ಬ್ಲ್ಯಾಕ್ ಆ್ಯಂಡ್ ವೈಟು ಕಲರ್ ಹೇಗೆ ಕಾಣುತ್ತೆ ಅಂತ ನೋಡ್ಕೊಂಡು ಬರೋಣ. ಇವಾಗ ನಾವು ವೈಟ್ ಕಲರ್ ಬಾರ್ಡರ್ನ ಹೇಗೆ ಕ್ರಿಯೇಟ್ ಮಾಡೋದಂತ ನೋಡ್ಕೊಳ್ಳೋಣ. ಪ್ಲಸ್ ಸೈನ್ ಮೇಲೆ ಕ್ಲಿಕ್ ಮಾಡಿ ಸ್ಕ್ವೇರ್ ಶೇಪ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ನೀವು ಈ ರೀತಿ ಸೈಜ್ನ ಎಡಿಟ್ ಮಾಡ್ಕೊಳ್ಳಿ. ಎಡಿಟ್ ಮಾಡ್ಕೊಂಡಾದಮೇಲೆ ಕಲರಿಗೆ ಹೋಗಿ ವೈಟ್ ಕಲರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಯಾವುದಾದ್ರೂ ಕಲರ್ ತೊಗೊಬೋದು. ನೆಕ್ಸ್ಟ್ ಈ ರೀತಿ ಸೈಡಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡಾದಮೇಲೆ ಇದನ್ನು ಫುಲ್ಲು ವಿಡಿಯೋಗೆ ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದನ್ನು ಡೂಪ್ಲಿಕೇಟ್ ಲೇಯರ್ ಆಗಿ ತಗೊಳ್ಳಿ. ಡೂಪ್ಲಿಕೇಟ್ ಆಗಿರೋ ಲೇಯರ್ನ ಸೆಲೆಕ್ಟ್ ಮಾಡಿ ಇನ್ನೊಂದು ಸೈಡಿಗೆ ಹಾಕ್ಕೊಳ್ಳಿ. ಇವಾಗ ಇನ್ನೊಂದು ಲೇಯರ್ನ ಡೂಪ್ಲಿಕೇಟ್ ಮಾಡ್ಕೊಳ್ಳೋಣ. ಇವಾಗ ಡೂಪ್ಲಿಕೇಟ್ ಆಗಿರೋದನ್ನ ಆ್ಯಂಗಲ್ನ 90 ಡಿಗ್ರಿ ಇಟ್ಕೊಂಡು ಇವಾಗ ಇದನ್ನು ಮೇಲೆ ಜರುಗಿಸ್ಕೊಳ್ಳೋಣ. ಇಟ್ಕೊಂಡಾದಮೇಲೆ ಇವಾಗ ಇನ್ನೊಂದು ಲೇಯರ್ನ ಡೂಪ್ಲಿಕೇಟ್ ಮಾಡ್ಕೊಳ್ಳೋಣ. ಅದನ್ನು ನಾವು ಕೆಳಗೆ ಇಟ್ಕೊಳ್ಳೋಕ್ಕೆ ಬರುತ್ತೆ ಈ ರೀತಿ. ವೈಟ್ ಕಲರ್ ಬಾರ್ಡರ್ನ ಹಾಕೋದು ತುಂಬಾ ಈಸಿ ಇದೆ. ಹೋಪ್ ನಿಮಗೆ ಇದು ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡೋದನ್ನ ಮರಿಬೇಡಿ. ಇವಾಗ ನೆಕ್ಸ್ಟ್ ಏನಂದರೆ ವಿಡಿಯೋ ಎಲ್ಲ ಕ್ರಿಯೇಟ್ ಮಾಡಾಯಿತು. ಇವಾಗ ನಮ್ಮದು ಯೂಟ್ಯೂಬ್ ಇನ್ಸ್ಟಾ ಅಕೌಂಟ್ ಹೇಗೆ ಎಡಿಟ್ ಮಾಡೋದಂತ ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದಕ್ಕೋಸ್ಕರ ನೀವು ಚಾನಲ್ ಚೆಕ್ ಮಾಡಿ, ಅಥವಾ ಐ ಕಾರ್ಡಲ್ಲಿ ವಿಡಿಯೋನ ನಾನು ಹಾಕಿರ್ತೀನಿ, ನೀವು ಬೇಕಾದರೆ ನೋಡ್ಕೊಳ್ಳಿ. ಇವಾಗ ಅದನ್ನು ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ವಿಡಿಯೋದಲ್ಲಿ ಪ್ಲೇಸ್ ಮಾಡ್ಕೊಳ್ಳಿ. ಅದಾದಮೇಲೆ ಈ ಇಮೇಜ್ನ ನೀವು ಫುಲ್ ವಿಡಿಯೋಗೆ ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಳಿ. ಎಕ್ಸ್ಪಾಂಡ್ ಮಾಡ್ಕೊಂಡಾದಮೇಲೆ ಇವಾಗೆಲ್ಲ ಎಡಿಟ್ ಮಾಡಾಯ್ತಂದರೆ ಇದನ್ನು HD ಕ್ವಾಲಿಟಿಲಿ ಹೇಗೆ ಗ್ಯಾಲರಿಗೆ ಸೇವ್ ಮಾಡೋದಂತ ನೋಡ್ಕೊಳ್ಳೋಣ. ಸೆಟ್ಟಿಂಗ್ಸ್ ಐಕಾನ್ ಪಕ್ಕದಲ್ಲಿರೋ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ, ವಿಡಿಯೋ ಮೇಲೆ ಕ್ಲಿಕ್ ಮಾಡಿ, ಇದೇ ಸೆಟ್ಟಿಂಗ್ ಹಿಡ್ಕೊಂಡಾದ್ಮೇಲೆ ಎಕ್ಸ್ಪೋರ್ಟ್ ಅಂತ ಕ್ಲಿಕ್ ಮಾಡಿ. 0% ಇದ್ದಿದ್ದು 100% ಆದಮೇಲೆ ಸೇವ್ ಅಂತ ಕೊಟ್ಕೊಳ್ಳಿ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅನಿಸಿದೆ ಅಂತ ನನ್ನ ಭಾವನೆ. ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕೋ ಹೊಸ ಎಡಿಟಿಂಗ್ ವಿಡಿಯೋಸ್ ನಿಮಗೆ ಮೊದಲು ಬಂದು ತಲುಪುತ್ತೆ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ.